ಬೆಂಗಳೂರಿಂದ 250 ಕಿಲೋಮೀಟರ್ ದೂರ ಇರೋ ತಮಿಳುನಾಡಿನಲ್ಲಿ ಈರೋಡಲ್ಲಿ ಇದ್ದೀನಿ. ಆಂಡವರ್ ಲೇತ್ ವರ್ಕ್ಸ್ ಅಂತ ಕಂಪನಿ ಸರಿಸುಮಾರು 55ನೇ ವರ್ಷಕ್ಕೆ ಕಂಪನಿ ಕಾಲಿಟ್ಟಿದೆ. 3 ಥರದ ಗಾಣನ ತಯಾರಿಸೋ ಅಂತ ಒಂದು ಸಂಸ್ಥೆ ಇದು. ಒಂದು 28 ಮಾಡೆಲ್ ಗಾಣಗಳು ಇಲ್ಲಿ ನೋಡ್ಕೋ ಅಂತಂದ್ರೆ ಗಾಣದ ಶಾಪಿಂಗ್ ಮಾಲ್ಗೆ ಬಂದಂಗೆ ಆಗುತ್ತೆ. ನನಗೆ 10 kg ಬೇಕು, ಕಬ್ಬಿಣದಲ್ಲಿ ಬೇಕು, ಇಲ್ಲ 20 kg ಕಲ್ಲಲ್ಲಿ ಮಾಡಿಕೊಡಿ, ಈ ಥರ ನಿಮಗೆ ಯಾವ ರೀತಿ ಬೇಕು ಅಂತ ಹೇಳಿ ನೀವು ಕೇಳಿದ್ರೆ ಇಲ್ಲಿ ನಿಮಗೆ ಅದೇ ರೀತಿ ಗಾಣನ ತಯಾರಿಸ್ಕೊಡ್ತಾರೆ. ಮೂರು ವರ್ಷದಿಂದ ಇವರು ಗಾಣಗಳನ್ನ ಉಪಯೋಗಿಸ್ತಾ ಇದ್ದೀನಿ. ಯಾವುದೇ ರೀತಿ ತೊಂದರೆ ಇಲ್ಲ. ಇಮಿಡಿಯೇಟಾಗಿ ನಾವು ಫೋನ್ ಮಾಡಿದ ತಕ್ಷಣವೇ ನಿಮಗೆ ಯಾವ ರೀತಿ ಸರ್ವಿಸ್ ಕೊಡ್ಬೋದು, ಯಾವ ಪಾರ್ಟ್ ಕಳಿಸ್ಕೊಡ್ಬೇಕು, ಎಲ್ಲಿ ಕಳಿಸ್ಕೊಡ್ಬೇಕು ಅಂಥೇಳಿ ಕಳಿಸ್ಕೊಡೋ ವ್ಯವಸ್ಥೆ ಇದೆ. ಭಾರತದಾದ್ಯಂತ ಗಾಣಗಳು ಕೊಡ್ತಾ ಇದ್ದಾರೆ. ಅದಲ್ಲದೆ ಸರಿಸುಮಾರು 24 ದೇಶಗಳಿಗೆ ಇವರು ಗಾಣಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಗಾಣದ ಎಣ್ಣೆ ತಯಾರಿಸೋ ಕಂಪನಿಗಳಿಗೆ ಇವರು ಸಾಕಷ್ಟು ಸಹಾಯ ಮಾಡಿದ್ದಾರೆ. ನಮಸ್ಕಾರ, ನಾನು ಮನೋಹರ್ ಅಯ್ಯರ್, ಸಪ್ತಮ್ ಸಂಸ್ಥೆಯ ಸಂಸ್ಥಾಪಕ. ಸಪ್ತಮಲ್ಲಿ ಯಾವ ಫ್ಯಾಕ್ಟ್ರಿದು ಗಾಣ ಯೂಸ್ ಮಾಡ್ತೀರಾ, ಆ ಫ್ಯಾಕ್ಟ್ರಿ ಅಡ್ರೆಸ್ ಕೊಡಿ, ಆ ಫ್ಯಾಕ್ಟ್ರಿ ಬಗ್ಗೆ ನಮ್ಗೆ ಹೇಳಿ, ನಾವು ಫ್ಯಾಕ್ಟ್ರಿ ವಿಸಿಟ್ ಮಾಡಬೇಕು, ನಾವು ಅಲ್ಲಿಂದಾನೆ ಮೆಷಿನ್ ತರಬೇಕು ಅಂತ ಸಾಕಷ್ಟು ಕರೆಗಳು ಬಂದಿತ್ತು ಲಾಸ್ಟು ಸುಮಾರು ಒಂದೂವರೆ ತಿಂಗಳಲ್ಲಿ. ಸೊ ಯೋಚನೆ ಮಾಡಿದೆ, ಇದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡೋಣ. ಇವಾಗ ಬೆಂಗಳೂರಿಂದ 250 ಕಿಲೋಮೀಟರ್ ದೂರ ಇರೋ ತಮಿಳುನಾಡಿನಲ್ಲಿ ಈರೋಡಲ್ಲಿ ಇದ್ದೀನಿ. ಆಂಡವರ್ ಲೇತ್ ವರ್ಕ್ಸ್ ಅಂತ ಕಂಪನಿ ಸರಿಸುಮಾರು 55ನೇ ವರ್ಷಕ್ಕೆ ಕಂಪನಿ ಕಾಲಿಟ್ಟಿದೆ. ಕಲ್ಲಿನ ಗಾಣ, ಕಬ್ಬಿಣ, ಆಮೇಲೆ ಮರದ ಗಾಣ, 3 ಥರದ ಗಾಣನ ತಯಾರಿಸೋ ಅಂತ ಒಂದು ಸಂಸ್ಥೆ ಇದು. ಬನ್ನಿ ಈ ಗಾಣದ ಕಂಪನಿ ಮಾಲೀಕರನ್ನ ಭೇಟಿ ಆಗೋಣ. ಯಾವ ರೀತಿ ಗಾಣ ತಯಾರಿಸ್ತಾರೆ, ಇವ್ರ ಫ್ಯಾಕ್ಟ್ರಿ ಹೆಂಗಿದೆ ಅಂತ ಹೇಳಿ ಒಂದು ನೋಡೋಣ. ಒಂದು 60 ಚದರಡಿ ಇರುವಂಥ ಒಂದು ಸಣ್ಣ ಕೊಠಡಿನಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ರಸ್ತೆಯಲ್ಲಿ ಈ ರೋಡಲ್ಲಿ ಶುರು ಮಾಡಿದಂಥ ಸಂಸ್ಥೆ ಇವತ್ತು 1.5 ಲಕ್ಷ ಚದರಡಿಯಷ್ಟು ಬೆಳೆದು ಬೃಹದಾಕಾರವಾಗಿ ಸಾವಿರಾರು ಗಾಣಗಳನ್ನ ಸರಿಸುಮಾರು 24 ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಗಾಣಗಳು 55 ವರ್ಷಗಳ ಕಾಲ ಕಷ್ಟಪಟ್ಟು ಇಂಥ ಒಂದು ದೊಡ್ಡ ಸಂಸ್ಥೆಯನ್ನು ಹುಟ್ಟಾಕಿದ್ದಾರೆ. ಬಾಲು ಅವರು ಇವಾಗ CEO ಅವರು, ಅವರ ತಮ್ಮ ಷಣ್ಮುಗಮ್ ಅವರು ಇವ್ರ ಜೊತೆ ಮಾರ್ಕೆಟಿಂಗು ಆಪರೇಷನ್ಸು ನೋಡ್ಕೊಳ್ತಾ ಇದ್ದಾರೆ. ಆಂಡವರ್ ಲೇತ್ ವರ್ಕ್ಸಲ್ಲಿ ನಿಮಗೆ 3 ಥರದ ಗಾಣನೂ ಸಿಗುತ್ತೆ. ಕಡಲೆ ಬೀಜ ಆಗಲಿ, ಕೊಬ್ಬರಿ ಆಗಲಿ, ಎಳ್ಳು, ಹುಚ್ಚೆಳ್ಳು, ಸಾಸಿವೆ, ಕುಸುಬೆ, ಈ ಥರದ್ದು ಸರಿಸುಮಾರು 5 ರಿಂದ 60 ಕಿಲೋ ಅಷ್ಟು ಗಾಣದಲ್ಲಿ ನೀವು ಕಚ್ಚಾ ಸಾಮಗ್ರಿ ಹಾಕಿ ಅರ್ಧ ಗಂಟೆಯಿಂದ 1 ಗಂಟೆ ಒಳಗಡೆ ನೀವು ಎಣ್ಣೆ ತೆಗೆಯುವಂಥ ಮೆಷಿನ್ ಇದೆ. ಇವಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇದು 5 kg ಕೆಪಾಸಿಟಿ. ಅಂದರೆ ಅರ್ಧ ಗಂಟೆಗೆ ನೀವು ಈ ಕಬ್ಬಿಣದ ಗಾಣದಲ್ಲಿ ನೀವು 5 kg ಅಷ್ಟು ಕಚ್ಚಾ ಸಾಮಗ್ರಿ ಹಾಕಿ ನೀವು ಎಣ್ಣೆ ತೆಗಿಬೋದು. ಅದೇ ರೀತಿ ಇದು ನೋಡ್ತು ಅಂತಂದರೆ ಇದು ಇವ್ರದ್ದು ವುಡ್ ಕಿಂಗ್ ಮಾಡೆಲ್ ಅಂತ. ಅಂದರೆ ಇದು ಕಬ್ಬಿಣದ ಹಾಪರ್ ಆಗಿರುತ್ತೆ, ಬಟ್ ಒಳಗಡೆ ಬಂದು ನಿಮಗೆ ಮರದ ಗಾಣ, ಒಳಗಡೆ ಹೊರಳು ಆಮೇಲೆ ಒನಕೆ ಎರಡೂ ನಿಮಗೆ ಮರದ್ದಾಗಿರುತ್ತೆ. ಅರ್ಧ ಗಂಟೆಗೆ ಸರಿಸುಮಾರು ನೀವು 10 kg ಅಷ್ಟು ಕಡಲೆ ಬೀಜ ಅಥವಾ ಕೊಬ್ಬರಿ ಹಾಕಿ ಇದರಲ್ಲಿ ಎಣ್ಣೆ ತೆಗಿಬೋದು. ಇದು ನೋಡ್ತು ಅಂತಂದರೆ ಈ 2 ಮಾಡೆಲು ಸಿಮಿಲರ್ ಮಾಡೆಲು, ಬಟ್ ಇಲ್ಲೇನು ಅಂತಂದರೆ ಸ್ಟೇನ್ಲೆಸ್ ಸ್ಟೀಲ್ ಫಿನಿಶ್. ಅಂದರೆ ಸ್ವಲ್ಪ ಕ್ವಾಲಿಟಿ ಕಾನ್ಷಿಯಸ್ ಆಗಿರೋ ಮ್ಯಾನುಫ್ಯಾಕ್ಚರರ್ಸ್ ಯಾರಾದರೂ ಇತ್ತು ಅಂತಂದರೆ ಅವ್ರಿಗೆ ನಮಗೆ ಸ್ಟೇನ್ಲೆಸ್ ಸ್ಟೀಲೇ ಕೊಡಿ ಅಂತಂದರೆ ಆ ಸ್ಟೇನ್ಲೆಸ್ ಸ್ಟೀಲ್ ಮಾಡಲು ಇದೆ, ಬಟ್ ಅದೇ 10 kg ಕೆಪಾಸಿಟಿ. ಹೀಗೆ ಇವ್ರ ಹತ್ರ ಸರಿಸುಮಾರು ಒಂದು 28 ಮಾಡೆಲ್ ಗಾಣಗಳು ಇಲ್ಲಿ ನೋಡ್ತು ಅಂತಂದರೆ ನಿಮಗೆ ಗಾಣದ ಶಾಪಿಂಗ್ ಮಾಲ್ಗೆ ಬಂದಂಗೆ ಆಗುತ್ತೆ. ನನಗೆ 10 kg ಬೇಕು, ಕಬ್ಬಿಣದಲ್ಲಿ ಬೇಕು, ಇಲ್ಲ 20 kg ಕಲ್ಲಲ್ಲಿ ಮಾಡಿಕೊಡಿ, ಸ್ಮಾಲ್ ಕೆಪಾಸಿಟಿ, ನಮ್ಮ ಚಿಕ್ಕ ಊರು, ನಮ್ಮ ಚಿಕ್ಕ ಹಳ್ಳಿ, ನನಗೆ 5 kg ಇದೆ ಸಾಕು, ಇಲ್ಲ ನಾನು ಒಂದು ದೊಡ್ಡ ಸಿಟಿನಲ್ಲಿ ಓಪನ್ ಮಾಡ್ತಾ ಇದ್ದೀನಿ, ನನಗೆ 40 kg ಬೇಕು, ಈ ಥರ ನಿಮಗೆ ಯಾವ ರೀತಿ ಬೇಕು ಅಂಥೇಳಿ ನೀವು ಕೇಳಿದ್ರೆ ಇಲ್ಲಿ ನಿಮಗೆ ಅದೇ ರೀತಿ ಗಾಣನ ತಯಾರಿಸ್ಕೊಡ್ತಾರೆ. ಗಾಣದ ಶಾಪಿಂಗ್ ಮಾಲ್ನ ನೋಡಿದ್ರಿ, ಇಲ್ಲಿ ಫ್ಯಾಕ್ಟ್ರಿಗೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ ಬೃಹದಾಕಾರದ ಫ್ಯಾಕ್ಟ್ರಿ. ಅಲ್ಲೇನು ನೋಡ್ತಾ ಇದ್ದೀರಾ ಅದು ಅಷ್ಟೇ ಸರಿಸುಮಾರು ಅಲ್ಲೊಂದು 1 ಲಕ್ಷ ಚದರಡಿ ಫ್ಯಾಕ್ಟ್ರಿ. ಇವರು ಬಾಲು ಅಂಥೇಳಿ ಆಂಡವರ್ ಲೇತ್ ವರ್ಕ್ಸ್ CEO. ಇವಾಗ ಆರೋಗ್ಯವಂತ ದೇಶ ಆಗಬೇಕು, ಆರೋಗ್ಯವಂತ ಅಡುಗೆ ಎಣ್ಣೆಗಳನ್ನ ತಯಾರಿಸೋ ಒಂದು ಆಂಟ್ರಪ್ರಿನರ್ಶಿಪ್ನ ಡೆವಲಪ್ ಮಾಡಬೇಕು ಅಂತ ಇವ್ರ ತಂದೆ ಆ ನಿಟ್ಟಿನಲ್ಲಿ ಸರಿಸುಮಾರು 55 ವರ್ಷಗಳ ಕಾಲ ಕಷ್ಟಪಟ್ಟು ಇಂಥ ಒಂದು ದೊಡ್ಡ ಸಂಸ್ಥೆಯನ್ನು ಹುಟ್ಟಾಕಿದ್ದಾರೆ.
ಕಾರ್ ಮ್ಯಾನುಫ್ಯಾಕ್ಚರ್ ಆದಾಗ ಚಾಸಿ ಟೈರ್ ಹಾಕುತ್ತೆ, ರೋಬೋಟಿಕ್ ಆರ್ಮ್ ಬಂದು ಸೀಟ್ಗಳನ್ನ ಕೂಡಿಸುತ್ತೆ, ಗ್ಲಾಸ್ ಹಾಕುತ್ತೆ, ಮೇಲ್ಗಡೆ ಕವರ್ ಆಗುತ್ತೆ. ಅದೇ ಥರ ಇಲ್ಲಿ ನೋಡ್ತಾ ಇದ್ದೀರಾ ಅಸೆಂಬ್ಲಿಂಗ್ ನಡೀತಾ ಇದೆ ಗಾಣಗಳದ್ದು ಕೆಳಗಡೆ ಬೇಸ್ ಏನಿದೆ ಅದು, ಆಮೇಲೆ ಒರಳು ಒನಕೆ ಎಲ್ಲ ಫಿಟ್ ಆಗುತ್ತೆ, ಎಲೆಕ್ಟ್ರಿಕಲ್ ಮೋಟ್ರ್ಗಳೆಲ್ಲ ಕೂಡಿಸ್ತಾರೆ. ಅದಾದಮೇಲೆ ಹೀಗೆ ನೀವು ನೋಡ್ತಾ ಹೋಯ್ತು ಅಂತಂದರೆ ಬೇರೆ ಬೇರೆ ಗಾಣದ ಡಿಫ್ರೆಂಟ್ ಮಾಡೆಲ್ಸು, ಕಬ್ಬಿಣದಾಗಲಿ ಕಲ್ಲದಾಗಲಿ ಮರದ್ದಾಗಲಿ ಡಿಫ್ರೆಂಟ್ ಮಾಡೆಲ್ಸ್ಗೆ ಮಾಡಿಬಿಟ್ಟು ಈ ಒಂದು ಮಾರ್ಕ್ ಹಾಕಿದಾರಲ್ಲ, ಈ ಒಂದು ಮಾರ್ಕಲ್ಲಿ ಇಡ್ತಾ ಹೋಗ್ತಾರೆ. ಅಂದರೆ ಇದು ತಯಾರಾಗಿರೋವಂಥದ್ದು ಫೈನಲ್ ಕ್ವಾಲಿಟಿ ಟೆಸ್ಟಿಂಗ್ ಆಗಿ ರೆಡಿ ಆಗಿದೆ ಕಸ್ಟಮರ್ಗಳಿಗೆ ಕಳಿಸೋದಕ್ಕೆ. ಈ ಥರ ಒಂದು ಗಾಣದ ಫ್ಯಾಕ್ಟ್ರಿನ ನಾನು ಎಲ್ಲೂ ನೋಡಿಲ್ಲ. ಇದು ಕಂಪ್ಲೀಟ್ ಅಸೆಂಬ್ಲಿ ಲೈನು ಆಂಡವರ್ ಲೇತ್ ವರ್ಕ್ಸ್ ಅವ್ರದ್ದು ಈ ರೋಡಲ್ಲಿದೆ. ಪಕ್ಕದ ಬಿಲ್ಡಿಂಗಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಬಿಡಿ ಭಾಗಗಳಲ್ಲಿ ಬಂದು ಎಲ್ಲ ಅಸೆಂಬಲ್ ಮಾಡಿ ಮೆಷಿನ್ ಟೆಸ್ಟಿಂಗ್ ನಡೆದಿದೆ. ಮೆಷಿನ್ ತೊಗೊಳೋಕ್ಕೆ ಯಾರೋ ಕಸ್ಟಮರ್ ಬಂದಿದ್ದಾರೆ. ಇಲ್ಲೇ ಅವ್ರಿಗೆ ರನ್ ಮಾಡಿ ಆಯಿಲ್ ಎಕ್ಸ್ಟ್ರಾಕ್ಷನ್ ಪ್ರಾಸೆಸ್ ತೋರಿಸಿ ಮೆಷಿನ್ ಆಪ್ರೇಷನ್ ಹೆಂಗೆ ಮಾಡಬೇಕು ಏನೇನು ಅಂತೆಲ್ಲ ಅವ್ರಿಗೆ ಹೇಳ್ಕೊಟ್ಬಿಟ್ಟು ಮೆಷಿನ್ ಅವ್ರಿಗೆ ಡೆಲಿವರಿ ಕೊಡ್ತಾಯಿದ್ದಾರೆ. ಬನ್ನಿ ನೋಡೋಣ ಯಾವ ಥರ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ ಅಂತೇಳಿ. ಇವಾಗ ಇಲ್ಲಿ ಒಣಕೊಬ್ಬರಿ ಹಾಕ್ತಾಯಿದ್ದಾರೆ. ಇದು 5 kg ಮೆಷಿನ್, ಇದು 5 kgs ಕೆಪಾಸಿಟಿ ಕಬ್ಬಿಣದ ಗಾಣ. ಅಂದರೆ ಅರ್ಧ ಗಂಟೆಯಲ್ಲಿ 5 kgಯಷ್ಟು ಕ್ರಷ್ ಮಾಡುವಂಥ ಕೆಪಾಸಿಟಿ ಇರುವಂಥ ಮೆಷಿನ್ ಇದು. ಮನೆಯಲ್ಲಿ ಒರಳಲ್ಲಿ ದೋಸೆ ಹಿಟ್ಟು ಇಡ್ಲಿ ಹಿಟ್ಟು ಯಾವ ಥರ ರುಬ್ತೀರಾ, ಚಟ್ನಿ ಎಲ್ಲ ಯಾವ ಥರ ರುಬ್ತೀರಾ ಅದೇ ಥರ ಒಳಗಡೆ ತಳ್ತಾ ಇರಬೇಕು. ತಳ್ಳುವಾಗ ಭಾಳ ಹುಷಾರಾಗಿರಬೇಕು. ಸಾಕಷ್ಟು ಜನ ಕೈಗಳನ್ನ ಕಟ್ ಮಾಡ್ಕೊಂಬಿಟ್ಟಿದ್ದಾರೆ. ಸೊ ಭಾಳ ಹುಷಾರಾಗಿ ಚಾಲನೆ ಮಾಡಬೇಕು ಗಾಣಗಳನ್ನ ಆಪ್ರೇಟ್ ಮಾಡುವಾಗ. ನೋಡಿ ಆಲ್ರೆಡಿ ಇವಾಗ ಆಯಿಲ್ ಬರೋಕ್ಕೆ ಶುರುವಾಗಿದೆ. ಇದು ಒಂದು ಸ್ವಲ್ಪ ನಿಮಗೆ ಕಪ್ಪಾಗಿ ಕಾಣ್ತಾ ಇದೆ, ಯಾಕಂದರೆ ಕ್ಯಾಸ್ಟ್ ಐರನು, ಅಂದರೆ ಇದು ಗಾಣ ತಯಾರಿಸಿರೋವಂಥ ಒಂದು ಅದರದ್ದು ಪೌಡರ್ ಆಗಿರ್ಬೋದು, ಮೆಷಿನೆಲ್ಲ ಕ್ಲೀನ್ ಮಾಡೋಕ್ಕೆ ಮುಂಚೆ ಈ ಥರ ಬರುತ್ತೆ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಟ್ರಯಲ್ ರನ್ಗಳೆಲ್ಲ ಮಾಡಿ ಇದನ್ನು ಬಿಸಿನೀರು ಹಾಕಿ ತೊಳೆದು ನೆಕ್ಸ್ಟ್ ಇದನ್ನು ಉಪಯೋಗಿಸೋಕ್ಕೆ ಶುರು ಮಾಡ್ತಾರೆ. ಗಾಣದಿಂದ ಎಣ್ಣೆ ತೆಗೆದ ಮೇಲೆ ನೀವು ನ್ಯಾಚುರಲ್ಲಾಗಿ ಎಣ್ಣೆ ತಪ್ಪಲೆನಲ್ಲಿ ಇಟ್ಬಿಟ್ಟು ಎಣ್ಣೆನ ಸೆಟ್ಲಾಗೋದಕ್ಕೆ ಕೆಳಗಡೆ ಗಸಿಯೆಲ್ಲ ಕೂತ ಮೇಲೆ ನೀವು ಬಾಟ್ಲಿಗೆ ಹಾಕಿ ಮಾರ್ಬೋದು. ಇಲ್ಲ ನಾನು ಒಂದು ಸ್ವಲ್ಪ ಬೇಗ ಪ್ರಾಸೆಸ್ ಮಾಡ್ತೀನಿ ಅಂದರೆ ಫಿಲ್ಟರ್ ಬಗ್ಗೆ ಮಾತಾಡ್ತಾ ಇದ್ದೆ. ಆಯಿಲ್ ಫಿಲ್ಟರ್ ಅಂತ, ಅಂದರೆ ಫಿಲ್ಟರ್ ಪ್ರೆಸ್ ಅಂತ. ಇಲ್ಲೇನು ನೋಡ್ತಾ ಇದ್ದೀರಾ ನೀವಿದು ಫಿಲ್ಟರ್ ಪ್ರೆಸ್ ಅಂತ. ಈ ಬಟ್ಟೆಗಳು ಏನಾಗುತ್ತೆ, ಈ 18 ಇಂಚ್ ಬಟ್ಟೆಗಳು ಇದು ಈ ಫಿಲ್ಟರ್ಗಳ ಮಧ್ಯೆ ಈ ಥರ ಹೋಗುತ್ತೆ. ಈ ಥರ ಹೋದಾಗ ಎಣ್ಣೆನ ಇದರಲ್ಲಿ ಹಾಯ್ಬಿಡ್ತಾರೆ. ಆ ಎಣ್ಣೆ ಏನು ಹೋಗುತ್ತೆ, ಆ ಗಸಿ ಅಥವಾ ಸೆಡಿಮೆಂಟ್ಸ್ ಅಥವಾ ಸ್ಲಡ್ಜ್ ಏನು ಹೇಳ್ತಾರೆ ಅದೆಲ್ಲ ಇದರೊಳಗಡೆ ಕೂತ್ಕೊಳ್ಳುತ್ತೆ. ಇಲ್ಲಿ ನಿಮಗೆ ಪ್ಯೂರ್ ಫಿಲ್ಟರ್ಡ್ ರಿಫೈನ್ಡ್ ಆಯಿಲ್ ಕೇಳ್ತಾ ಇದ್ದೀರಾ. ಇದು ಫಿಲ್ಟರ್ಡ್ ಕೋಲ್ಡ್ ಪ್ರೆಸ್ಡ್ ಆಯಿಲ್. ಅಂದರೆ ಇದು ಗಸಿ ಇಲ್ಲದೆ ಫಿಲ್ಟರ್ ಮಾಡಿ ನ್ಯಾಚುರಲ್ ಆಗಿ ಬಟ್ಟೆ ಮೂಲಕ ನೀವು ಇವಾಗ ಡಿಕಾಕ್ಷನ್, ಕಾಫಿ ಡಿಕಾಕ್ಷನು, ಟೀ ಡಿಕಾಕ್ಷನ್ ಎಲ್ಲ ಹಾಕಿದಾಗ ಯಾವ ಥರ ನೀವು ಫಿಲ್ಟರ್ ಮಾಡಿ ಹಾಕ್ತೀರ, ಅದೇ ಎಣ್ಣೆನ ಫಿಲ್ಟರ್ ಮಾಡಿ ಯಾವುದೇ ರೀತಿ ಗಸಿ ಇಲ್ದಂಗೆ ಫಿಲ್ಟರ್ಡ್ ಕೋಲ್ಡ್ ಪ್ರೆಸ್ಡ್ ಆಯಿಲ್ ತೆಗೆಯೋದಕ್ಕೆ ಇದು ಫಿಲ್ಟರ್ ಪ್ರೆಸ್ ಅಂತ ಹೇಳಿ. ಸಾಕಷ್ಟು ದೇಶಗಳಿಂದ ಮೆಷಿನ್ಗಳನ್ನ ತಂದು ಅವ್ರು ಲೇತ್ ಮೆಷಿನಿಂಗ್ ಇರ್ಬೋದು, CNC ಮೆಷಿನ್ಸ್ ಇರ್ಬೋದು, ಸಾಕಷ್ಟು ಕ್ಯಾಸ್ಟ್ ಐರನ್ನು ಅಚ್ಚಾಕುವಂಥ ಮೆಷಿನ್ಗಳನ್ನ ತಂದು ಅವರು ಗಾಣಗಳನ್ನ ತಯಾರಿಸ್ತಾರೆ. ಪ್ರಾಬಬ್ಲಿ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ, ನನ್ನ ಅನುಭವದಲ್ಲಿ ಹೇಳಬೇಕು ಅಂತಂದರೆ 3 ವರ್ಷದಿಂದ ಇವರು ಗಾಣಗಳನ್ನ ಉಪಯೋಗಿಸ್ತಾ ಇದ್ದೀನಿ. ಯಾವುದೇ ರೀತಿ ತೊಂದರೆ ಇಲ್ಲ. ಸರ್ವೀಸ್ ಅಷ್ಟೇ, ಫೋನ್ ಮಾಡಿದ್ರೆ ಓನರ್ಗಳನ್ನೇ ಫೋನು ರಿಸೀವ್ ಮಾಡ್ತಾರೆ. ನನಗೇನಾದರೂ ನಟ್ಟು ಬೋಲ್ಟ್ ಬೇಕು ಅಥವಾ ಒನಕೆ ಅಥವಾ ಒರಳು ಸೌದೋಗಿದೆ, ಒನಕೆ ಹೊಡೆದೋಗಿದೆ ಅಂತಂದರೆ ಇವರು ನೆಕ್ಸ್ಟ್ ಡೇನೇ ನಮಗೆ ಬಿಸ್ನೆಸ್ಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ಆ ರಾ ಮೆಟೀರಿಯಲ್ನ ಬಸ್ಗಳಿಗೆ ಹಾಕ್ತಾರೆ. ನಾವು ಆಂಟ್ರಪ್ರಿನರ್ ಆಗಿ ಒಂದು ಬಿಸ್ನೆಸ್ ಸೆಟಪ್ ಮಾಡ್ತೀವಿ, ಏನೋ ಒಂದು ಮೆಷಿನ್ರಿ ತರ್ತೀವಿ ಅಂತಂದರೆ ಫಸ್ಟ್ ನೋಡಬೇಕಾಗಿರೋದು ಮ್ಯಾನುಫ್ಯಾಕ್ಚರರು ಅವರೇ ತಯಾರಿಸ್ತಾರಾ. ಎರಡನೇದಾಗಿ ಅತಿ ಮುಖ್ಯವಾದದ್ದೇನು ಅಂತಂದರೆ ಸರ್ವೀಸ್ ಯಾವ ಥರ ಕೊಡ್ತಾರೆ ಅಂತಂದರೆ, ನನಗೆ ಯಾವುದೋ ಒಂದು ಮೆಷಿನ್ ರನ್ ಮಾಡ್ತಾ ಇರ್ತೀವಿ, ಒಂದು ಸಣ್ಣ ಬೋಲ್ಟ್ ಕಟ್ಟಾಗೋದ್ರೂ ಮೆಷಿನ್ ರನ್ ಮಾಡೋದಕ್ಕಾಗಲ್ಲ. ಅಂದರೆ ಇವ್ರಿಗೆ ಆಂಡವರ್ ಲೇತ್ ವರ್ಕ್ಸ್ ಅವ್ರಿಗೆ ಗೊತ್ತಿದೆ ಅದು ಎಷ್ಟು ಇಂಪಾರ್ಟೆಂಟು. ಯಾಕಂದರೆ ಒಂದು ಮೆಷಿನ್ ಹಾಕ್ಕೊಂಡು ನಡೆಸ್ತಾ ಇರುವಂಥ ಒಬ್ಬ ಬಿಸ್ನೆಸ್ಮೆನ್ನು 2-3 ದಿನ ಆಗಲಿ, 1 ವಾರ 10 ದಿನ ಆಗಲಿ ಬಿಸ್ನೆಸ್ನ ನಿಲ್ಲಿಸ್ಕೊಳ್ಳೋದಕ್ಕಾಗಲ್ಲ. ಸೊ ಅವರು ನೆಕ್ಸ್ಟ್ ಡೇನೇ ಇಮಿಡಿಯೇಟಾಗಿ ನಾವು ಫೋನ್ ಮಾಡಿದ ತಕ್ಷಣವೇ ನಿಮಗೆ ಯಾವ ರೀತಿ ಸರ್ವಿಸ್ ಕೊಡ್ಬೋದು, ಯಾವ ಪಾರ್ಟ್ ಕಳಿಸ್ಕೊಡ್ಬೇಕು, ಎಲ್ಲಿ ಕಳಿಸ್ಕೊಡ್ಬೇಕು ಅಂಥೇಳಿ ಕಳಿಸ್ಕೊಡೋ ವ್ಯವಸ್ಥೆ ಇದೆ. ಅದೇ ರೀತಿ ಬೆಂಗಳೂರಲ್ಲಿ ಡೀಲರ್ಶಿಪ್ ಓಪನ್ ಮಾಡಿದ್ದಾರೆ. ಕರ್ನಾಟಕದಲ್ಲಿ, ಆಂಧ್ರ, ತೆಲಂಗಾಣ, ತಮಿಳುನಾಡು ಎಲ್ಲ ಕಡೆ ಇವರು ಡೀಲರ್ಶಿಪ್ ಇದೆ. ಭಾರತದಾದ್ಯಂತ ಗಾಣಗಳು ಕೊಡ್ತಾ ಇದ್ದಾರೆ. ಅದಲ್ಲದೆ
ಸರಿಸುಮಾರು 24 ದೇಶಗಳಿಗೆ ಇವರು ಗಾಣಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಗಾಣದ ಎಣ್ಣೆ ತಯಾರಿಸೋ ಕಂಪನಿಗಳಿಗೆ ಇವರು ಸಾಕಷ್ಟು ಸಹಾಯ ಮಾಡಿದ್ದಾರೆ.